ನಿನ್ನೆ ಸಂಜೆ ಸುಮಾರು 7:30 ಗಂಟೆಗೆ KR ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು DTDC ಕೊರಿಯರ್ ಅಂಗಡಿಯಲ್ಲಿ ಒಂದು ಮಿಕ್ಸಿ ಎಕ್ಸ್ಪ್ಲೋಡ್ ಆಗಿ ಒಬ್ಬ ವ್ಯಕ್ತಿ ಶಶಿಕುಮಾರ್ ಎಂಬುವರಿಗೆ ಕೈಗೆ ಗಾಯ ಆಗಿದೆ. ಅವರದು ಚೆಸ್ಟ್ ಮೇಲೂ ಒಂದಷ್ಟು ಇಂಜುರೀಸ್ ಆಗಿದೆ. ಸದ್ಯಕ್ಕೆ ಈಸ್ ಔಟ್ ಆಫ್ ಡೇಂಜರ್. ಆ ಎಕ್ಸ್ಪ್ಲೋಷನ್ದು ನೇಚರ್ ನೋಡಿದಾಗ ಅದೊಂದು ಸೀರಿಯಸ್ ನೇಚರ್ ಇದೆ ಅಂತ ಗೊತ್ತಾಗಿದ ನಂತರ ನಿನ್ನೆ ರಾತ್ರಿನೇ ನಾವು ಮೈಸೂರಿಂದ ಫೋರೆನ್ಸಿಕ್ ಸೈನ್ಸ್ ಲ್ಯಾಬ್ ಟೀಮ್ನವ್ರಿಗೆ ಕರೆದಿದ್ದೀವಿ. ನಮ್ಮ ಪೊಲೀಸ್ ಇಲಾಖೆ ಹಾಸನ ಜಿಲ್ಲಾ ಪೊಲೀಸು ಮತ್ತು ನಮ್ಮದು ವಿವಿಧ ತಂಡಗಳನ್ನು ಸ್ಪಾಟ್ ವಿಸಿಟ್ ಮಾಡಿದ್ದೀವಿ. ಬೇರೆ ಬೇರೆ ರೀತಿಯಲ್ಲಿ ಅದರದ್ದು ತನಿಖೆ ಮಾಡಿದ್ದೀವಿ. ಇವೆಲ್ಲ ಆಗಿದ ನಂತರ ಒಂದು ಗೊಂದಲದ ವಾತಾವರಣ ಸಹ ಸೃಷ್ಟಿಯಾಗಿದೆ. ಎಸ್ಪೆಷಲಿ ಮಂಗಳೂರಲ್ಲಿ ಆಗಿರುವಂತಹ ಪ್ರೆಷರ್ ಕುಕ್ಕರ್ ಬ್ಲಾಸ್ಟ್ ಜೊತೆ ಇದರದ್ದು ಹೋಲಿಕೆನೂ ಆಗಿದೆ. ಸೊ ಹಾಗಾಗಿ ಒಂದಷ್ಟು ವಿಷಯಗಳು ಸ್ಪಷ್ಟೀಕರಣ ಮಾಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಒಂದು, ಇದು ಯಾವುದೇ ಉಗ್ರಗಾಮಿಗಳಾಗಲಿ ಉಗ್ರ ಸಂಘಟನೆಗಳಾಗಲಿ ಅವುಗೆ ಸಂಬಂಧ ಇರುವಂತಹ ಎಕ್ಸ್ಪ್ಲೋಷನ್ ಅಲ್ಲ. ಒಂದು. ಎರಡನೇದು, ವೈಯಕ್ತಿಕವಾಗಿ ಈ ಪಾರ್ಸಲ್ ಯಾರಿಗೆ ರಿಸೀವ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಯಾರಿಗೆ ಡೆಲಿವರಿ ಆಗ್ಲಿಕ್ಕೆ ಕೊಟ್ಟಿದ್ದಾರೆ, ಆ ವ್ಯಕ್ತಿಯನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಬೇಕು ಎಂಬ ಉದ್ದೇಶದಲ್ಲಿ ಮಾಡಿರೋದಂತ ನಮ್ಮದು ಪ್ರಾಥಮಿಕ ತನಿಖೆಯಲ್ಲಿ ಬಂದಿದೆ. ಮೂರನೇದು, ಇದರಲ್ಲಿ ಉಗ್ರ ಸಂಘಟನೆಗಳು ಯೂಸ್ ಮಾಡುವ ರೀತಿಯಲ್ಲಿ ಇರುವಂಥ ಎಕ್ಸ್ಪ್ಲೋಸಿವ್ ಟೆಕ್ನಿಕ್ಸು ಆ ರೀತಿಯಲ್ಲಿ ಯಾವುದೂ ಕಂಡು ಬಂದಿಲ್ಲ. ನಿನ್ನೆ ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್ನವರು ಬಂದು ಚೆಕ್ ಮಾಡಿದಾಗಲೂ ಪ್ರಾಥಮಿಕವಾಗಿ ಇದೇ ಅಭಿಪ್ರಾಯ ಕೊಟ್ಟಿದ್ದಾರೆ. ನಾಲ್ಕನೇದು, ಬರೀ ಕುಕ್ಕರಲ್ಲಿ ಶಾರ್ಟ್ ಸರ್ಕ್ಯೂಟ್ ಮಾಡಿ ಈ ಲೆವೆಲ್ ಆಫ್ ಎಕ್ಸ್ಪ್ಲೋಷನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅದರಲ್ಲಿ ಸಣ್ಣ ಏನೋ ಎಕ್ಸ್ಪ್ಲೋಸಿವ್ ಡಿವೈಸ್ ಯೂಸ್ ಮಾಡಿರ್ತಾರೆ. ಆದರೆ ಅದರದ್ದು ಯಾವ ರೀತಿಯಲ್ಲಿದೆ, ಯಾವ ರೀತಿಯಲ್ಲಿ ಆಕ್ಟಿವೇಟ್ ಆಗಿದೆ ಅಂತದ್ದು ಈಗ FSL ಟೀಮು, ಅದೇ ರೀತಿಯಲ್ಲಿ ನಾವು ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ISDದು ಬಾಂಬ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಅದರ ಎಕ್ಸ್ಪ್ಲೋಸಿವ್ಸ್ದು ಎಕ್ಸ್ಪರ್ಟ್ಸ್ ಇದ್ದಾರೆ. ಅವರೆಲ್ಲ ರೀತಿಯಲ್ಲಿರುವಂಥ ಎಕ್ಸ್ಪ್ಲೋಷನ್ಸ್ ಬಗ್ಗೆನೂ ತಜ್ಞರಾಗಿರುವಂಥವ್ರು ಇದ್ದದಕ್ಕೆ ಒಳ್ಳೆ ಮಾಹಿತಿ ಕೊಡುವಂಥವ್ರು ಇದ್ದಾರೆ. ಸೊ ಅವರು ಈಗ ಸ್ಪಾಟ್ ವಿಸಿಟ್ ಮಾಡ್ತಾರೆ. ಸೊ ಅವರು ಇದರ ಬಗ್ಗೆ ನಮಗೆ ಫರ್ದರ್ ಡೀಟೇಲ್ಸ್ ಕೊಡ್ತಾರೆ. ಆದರೆ ಒಂದು ವಿಷಯ, ಇದುವರೆಗೂ ತನಿಖೆ ಆಗಿರೋದ್ರಲ್ಲೂ ನಾವು ಫಾಲೋ ಮಾಡಿರುವಂಥ ಕ್ಲೂಗಳಲ್ಲೂ ತುಂಬ ಸ್ಪಷ್ಟವಿದೆ. ಇದು ವೈಯಕ್ತಿಕ ಕಾರಣಕ್ಕೆ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಲಿಕ್ಕೋಸ್ಕರ ಮಾಡಿರುವಂಥದ್ದು. ಹಾಗಾಗಿ ಈ ವಿಷಯ ಬಗ್ಗೆ ಯಾರು ಸಾರ್ವಜನಿಕರಲ್ಲಿ ಯಾವ ತಪ್ಪು ಮಾಹಿತಿ ಹರಡುವುದು ಅವಶ್ಯಕತೆ ಇಲ್ಲ, ತಪ್ಪು ತಿಳುವಳಿಕೆ ಇರುವಂಥದ್ದು ಅವಶ್ಯಕತೆ ಇಲ್ಲ. ಇದು ಪ್ಯೂರ್ಲಿ ಒಂದು ವೈಯಕ್ತಿಕವಾಗಿರುವಂಥ ಘಟನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.